ಬಂದಾಗಿನಿಂದಲೂ ಅದೇಕೆ ನಿಮ್ಮ ಮುಖವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದು? ಕಾರಣವೇನೆಂದು ನನ್ನಲ್ಲಿ ಹೇಳಬಾರದೇನು? ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರಯಾಗದ ಪೂಜೆ. ಅಲ್ಲದೆ ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರು ಸುರಗಂಧರ್ವ ಕೂಟಿಗಳು. ಅಂದ ಪಕ್ಷದಲ್ಲಿ ಪೂಜ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದವು. ಏನು ಪುಣ್ಯ ಪುರುಷರ ಮಧ್ಯದಲ್ಲಿ ದುರಂತಗಳೇ? ಆ ದುರಂತ ದುರ್ಘಟನೆಯನ್ನು ಕೇಳಲು ನನ್ನ ಮನ ಮಮ್ಮರುಗುತ್ತಿದೆ ದೇವ. ಅದನ್ನು ವಿಚಾರಿಸು ನಂದೀಶ್ವರ ಭಕ್ತನಲ್ಲಿ. ನಂದೀಶ್ವರ, ನೀ ಹೇಳು ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನು. ಓಂ ನಮ ಶಿವಾಯ ಎಂದು ಹಾಡುವೆ, ಓಂ ನಮ ಶಿವಾಯ ಎಂದು ಹಾಡುವೆ. ಓಂಕಾರ ಸನ್ನಿಧಿಯಲ್ಲಿ ಹಾಡಿ ನಲಿಯುವೆ, ಓಂಕಾರ ಸನ್ನಿಧಿಯಲ್ಲಿ ಹಾಡಿ ನಲಿಯುವೆ. ಓಂ ನಮ ಶಿವಾಯ ಎಂದು ಹಾಡುವೆ, ಓಂ ನಮ ಶಿವಾಯ ಎಂದು ಧನ್ಯನಾಗುವೆ. ಜನನ ಮರಣ ರಹಿತ ವಿಶ್ವನಾಥ ರಾರಾಜಿಪ ನೋಡೆ ಗೌರಿ ಸಮೇತ ಪರಮೇಶ್ವರ. ಜನನ ಮರಣ ರಹಿತ ವಿಶ್ವನಾಥ ರಾರಾಜಿಪ ನೋಡೆ ಗೌರಿ ಸಮೇತ, ಜಗವೇ ನಿಲಯ ಇವಗೆ ಇವನಿರುವ ಎಲ್ಲರೊಳಗೆ. ಜಗವೇ ನಿಲಯ ಇವಗೆ ಇವನಿರುವ ಎಲ್ಲರೊಳಗೆ, ಸುಲಭದಲ್ಲಿ ಒಲಿವ ತನ್ನ ಭಕ್ತರ ಮೊರೆಗೆ. ಸುಲಭದಲ್ಲಿ ಒಲಿವ ತನ್ನ ಭಕ್ತರ ಮೊರೆಗೆ. ಓಂ ನಮ ಶಿವಾಯ ಎಂದು ಹಾಡುವೆ, ಓಂ ನಮ ಶಿವಾಯ ಎಂದು ಧನ್ಯನಾಗುವೆ. ಓ
ಶಿವಾರ ಸನ್ನಿಧಿಯಲ್ಲಿ ಹಾಡಿ ನಲಿಯುವೆ ಎನ್ನಲು ಎಲ್ಲ ಕಷ್ಟವು ನಮ ಶಿವಾಯ ಎನ್ನದೆ ಎಲ್ಲ ನಷ್ಟವು ಪರಮೇಶ್ವರ ನಮ ಶಿವಾಯ ಎನ್ನಲು ಎಲ್ಲ ಕಷ್ಟವು ನಮ ಶಿವಾಯ ಎನ್ನದೆ ಎಲ್ಲ ನಷ್ಟವು ರಾಜಭೋಗಬೇಕೆ ವೇದನಾದ ಸಾಕೆ ರಾಗಭೋಗಬೇಕೆ ವೇದನಾದ ಸಾಕೆ ಭಕ್ತಿ ಒಂದೇ ಸಾಕು ನಮ್ಮ ಹರನವ ನಿಮಗೆ ಭಕ್ತಿ ಒಂದೇ ಸಾಕು ನಮ್ಮ ಹರನವ ನಿಮಗೆ ಓಂ ನಮಃ ಶಿವಾಯ ಎಂದು ಹಾಡುವೆ ಓಂ ನಮಃ ಶಿವಾಯ ಎಂದು ಧನ್ಯನಾಗುವೆ ಓಂಕಾರ ಸನ್ನಿಧಿಯಲ್ಲಿ ಹಾಡಿ ನಲಿಯುವೆ ಓಂ ನಮಃ ಶಿವಾಯ ಎಂದು ಹಾಡುವೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಮಾತ ಅದನ್ನು ಕೇಳಬಾರದು ಸರ್ವೇಶ್ವರನ ಧರ್ಮಪತ್ನಿ ಆ ವಿಚಾರವನ್ನು ಕೇಳಿದರೆ ಮನ ಮರುಗುವುದು ತಾಯಿ ನಿಮಗೆ ಬಸವೇಶ್ವರ ನನ್ನ ಮನ ಮರುಗುವುದಕ್ಕೆ ಮಹಾದೇವನ ಮುಖಕಾಂತಿಯೇ ಕಾರಣವಾಗಿರುವುದು ಬೇಗ ಹೇಳು ಅದಾವ ಮದಮುಖರು ನನ್ನ ಪತಿಗೆ ಬೇಸರವನ್ನು ಉಂಟು ಮಾಡಿದವರು ಆದಿಶಕ್ತಿಯ ಅರಸನ ಅಂದವಾದ ಮುಖವು ಕಾಂತಿಗೊಂದಿದೆ ಅಂದರೇನು ತಾಯಿ ವೃಷಭೇಶ ಕೈಕಂಕಣವನ್ನು ನೋಡಲು ಕನ್ನಡಿ ಬೇಕೇನು ಪತಿಯ ಮುಖವನ್ನು ನೋಡುತ್ತಿದ್ದರೆ ಮರುಕವಾಗುವುದು ಅದೇನೆಂದು ಬೇಗ ಹೇಳಿ ತಾಯಿ ಸೂರ್ಯನ ಕಿರಣಗಳು ಸೋಂಕಿದರೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮಂಜುಹನಿಗಳು ಮುಸುಕಿದೊಡೆನು ತಾವರೆಗೆ ಭಂಗವೇ ನಿಧಾನಿಸಲಂದೀಶ್ವರ ಕುಬೇರನ ಕೊಳದಲ್ಲಿರುವ ತಾವರೆಯಾದರು ತಾವರೆಯಾದರೇನು ಅದು ಕಾಲಗತಿಯಿಂದ ಕಂದಿ ಹಾಳಾಗುವುದು ನೋಡಿದೆಯಾ ನೋಡಿದೆಯಾ ನಂದೀಶ್ವರ ಪರಶಿವನ ಪವಿತ್ರವಾದ ಮನಸ್ಸಿಗೆ ಶಾಂತಿ ಇಲ್ಲದಂತಾಗಿದೆ ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾದರೂ ಒಟ್ಟಾಗಿ ಸೇರಿ ಹಕ್ಕವಾದರೆ ಆನೆಯನ್ನೇ ಕಟ್ಟಬಹುದಲ್ಲವೇನು ಪರಾಶಕ್ತಿ ಬಲಹೀನರಾದ ಮದಮುಖರು ಮಹತ್ತರವಾದ ಮಹಾದೇವನನ್ನು ಮನಕಾಂಕ್ಷೆಯಿಂದ ನೋಡಲಿಲ್ಲ ವೃಷಭೇಶ ಅದಾವ ಮದಮುಖರು ನನ್ನ ಪತಿಗೆ ಬೇಸರವನ್ನುಂಟು ಮಾಡಿದವರು ಭವಾನಿ ಹಸಿವು ಬಾಯಾರಿಕೆಯನ್ನು ತಾಳಲಾರದೆ ಯೋಗ್ಯವಾದ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಆ ಪುಣ್ಯ ಸತ್ರಯಾಗವು ಮದಮುಖರಿಗೆ ಮನೆಯಾಯಿತು ಭಕ್ತ ಶಿಖಾವರಿ ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ ಅದನ್ನು ಕೇಳಿದರೆ ಪ್ರಮಾದವಾಗುತ್ತದೆ ಸತಿ ಅದು ನಿನಗೆ ಮುಂದೆ ಗೊತ್ತಾಗುವುದು ನಂದೀಶ್ವರ ಕೇಳಿದೆಯಾ ಕೇಳಿದೆಯಾ ಯಕ್ಷ ಕಿನ್ನರಿಯ ಗಾನವನ್ನು ಅವರಾರೆಂದು ನೋಡಿ ಹೇಳಬಲ್ಲೆಯಾ ಅಮ್ಮ ಅವರೇ ಆದಿಶಕ್ತಿಯ ಹಿರಿಯ ಸಹೋದರಿಯರು ತಂದೆಯಾದ ದಕ್ಷದೇವನ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕಾಗಿ ಹೋಗುತ್ತಿರುವರು ಅದಿರಲಿ ಮಹೇಶ್ವರ ಶರವಣದಲ್ಲಿ ನೆರೆಯುತ್ತಿರುವ ಶಿವಗಣಾಧೀಶ್ವರನನ್ನು ನೋಡಿಕೊಂಡು ಬರಲು ಅಪ್ಪಣೆಯಾಗಬೇಕು ಸುಖಿಸು ಸುಖವಾಗಿ ಶಿವಗಣಾಧೀಶ್ವರನ್ನು ಸೇರಿ ಹೋಗಿ ಬಾ ನಂದೀಶ್ವರ ನಿನಗೆ ಮಂಗಳವಾಗಲಿ ಮಂದಾಕಿನಿ ಸಲೀಲ ಚಂದನ ಚರ್ಚಿತ ನಂದೀಶ್ವರ ಪ್ರಮತನಾತಾಯ ಮಂದಾರ ಪುಷ್ಪ
ಬಕುಳ ಪುಷ್ಪ ಸುಪೂಜಿತ ತಸ್ಮೈ ನ ಕಾಲಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನೀಲಕಂಠ ಚಂದ್ರಮೌಳಿ ನೀಲಕಂಠ ಚಂದ್ರಮೌಳಿ ಭಸ್ಮಲೇಪಿತ ಶಂಕರ ಏ ಗಿರೀಶ ಶೂಲಪಾಣಿ ಪಾರ್ವತಿ ಪರಮೇಶ್ವರ ಪಾರ್ವತಿ ಪರಮೇಶ್ವರ ನೀಲಕಂಠ ಚಂದ್ರಮೌಳಿ ವಾಹನ ಸರ್ವಭೂಷಣ ವ್ಯಾಘ್ರ ಚರ್ಮ ಭರದರ ವೃಷಭ ವಾಹನ ಸರ್ವಭೂಷಣ ವ್ಯಾಘ್ರ ಚರ್ಮ ಭರದರ ಸೋಲಹಾಸ ಪಾಲನೇತ್ರ ಪಾಲನೇತ್ರ ಮೂಜಗವಂದ್ಯ ಮುರಹರ ಮೂಜಗವಂದ್ಯ ಮುರಹರ ನೀಲಕಂಠ ಚಂದ್ರಮೌಳಿ ನೀಲಕಂಠ ಚಂದ್ರಮೌಳಿ ಭಸ್ಮಲೇಪಿತ ಶಂಕರ ಹೇ ಗಿರೀಶ ಶೂಲಪಾಣಿ ಪಾರ್ವತಿ ಪರಮೇಶ್ವರ ಪಾರ್ವತಿ ಪರಮೇಶ್ವರ ನೀಲಕಂಠ ಚಂದ್ರಮೌಳಿ ನೀಲಕಂಠ ಚಂದ್ರಮೌಳಿ ಸ್ವಾಮಿ ನಂದೀಶನ ಮಾತು ಕೇಳಲಿಲ್ಲವೇನು? ಶಾಂತರಾಗು ಗೌರಿ, ನಿನ್ನ ಹಿರಿಯ ಸಹೋದರಿಯರು ದಕ್ಷಿಣಾಲಯಕ್ಕೆ ಹೋಗುವುದನ್ನ ನಾ ಬಲ್ಲೆ. ಸ್ವಾಮಿ ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರವಾದ ಪುಷ್ಪಕ ವಿಮಾನಗಳಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೇಗೆ ಸಾಲು ಸಾಲಾಗಿ ಹೋಗುತ್ತಿರುವರಲ್ಲವೇನು? ನೀ ನೋಡು ರಾಜೇಶ್ವರಿ, ಆ ಸಂಭ್ರಮವನ್ನು ನೋಡುವ ಅಗತ್ಯ ನನಗಿಲ್ಲ. ಸ್ವಾಮಿ ನಮಗೋಸ್ಕರ ದೇವಲೋಕದಲ್ಲಿ ಬಡಗೆ ಭಿನ್ನಾಣ ಹಸ್ತದಿಂದ ದೇವಲೋಕವನ್ನು ರಚಿಸಿದ ಆ ನನ್ನ ತಂದೆ ದಕ್ಷದೇವ, ಆತನ ಮಗಳು ನಾನಲ್ಲವೇ ಶಂಕರ. ಅದಾರಿಗೆ ಗೊತ್ತು ನೀನು ದಕ್ಷದೇವನ ಮಗಳೆಂದು? ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗೆಲ್ಲಿಂದ ಬರುತ್ತಿತ್ತು ಇಂತಹ ಸುಖ ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರನಾರ್ಯರನ್ನು ನೋಡಿದ ಮೇಲೆಯೂ ಮಗಳು ತಂದೆಯ ಮನೆಗೆ ಹೋಗಬಾರದೇ ದೇವೋತ್ತಮ. ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆಯು ಕಾಗೆಯ ಮರಿ ಆಗಿದ್ದರೆ ಕಾಗೆಗಳು ಕೋಗಿಲೆ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ಸತಿ, ನೀನು ದಕ್ಷದೇವನ ಮಗಳಾಗಿದ್ದರೆ ಕರೆಸುತ್ತಿದ್ದ ನಾನಿನ ತಂದೆ ದಕ್ಷದೇವ. ಅಂದರೆ ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇನು? ನೀವು ನನ್ನ ತಂದೆಯ ಜಾಮಾತನಲ್ಲವೇನು? ಮಂಗಳ, ನೀನು ಆ ದಕ್ಷದೇವನ ಮಗಳು ಅಲ್ಲ, ನಾನು ಜಾಮಾತನೂ ಅಲ್ಲ. ಬೇಡ ಸ್ವಾಮಿ ಬೇಡ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡಿ. ಪತಿ ಮಂದಿರಕ್ಕೆ, ಪಿತ ಮಂದಿರಕ್ಕೆ, ದೇವ ಮಂದಿರಕ್ಕೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬಾರದೆ ಹೋಗಬೇಕೆಂದು ನೀವೇ ಹೇಳಿದ್ದೀರಲ್ಲವೇನು? ಹೌದು, ಆದರೂ ಅವನರ ರಾಜಸಾಂಸದಿಂದ ಕೂಡಿದ ದುರಾಂಕಾರಿ ಕಾಡಿನಲ್ಲಿ ವಾಸ ಮಾಡುವ ದುಷ್ಟ ಮುಗುಗಳಿಗುಂಟು ಶಾಂತಿ, ಉತ್ತರಲ್ಲಿ ವಾಸ ಮಾಡುವ ಸರ್ಪಗಳಿಗುಂಟು ಶಾಂತಿ, ಆದರೆ ನಿಮ್ಮ ತಂದೆ ದಕ್ಷದೇವನಿಗಿಲ್ಲ ಶಾಂತಿ. ತಂದೆ ವಿಷಯದಲ್ಲಿ ಏಕೆ ಅಶಾಂತಿಯಿಂದ ಮಾತನಾಡುತ್ತಿರುವಿರಿ? ಮಾತನಾಡಬೇಕಾದ ಸಂಭವ ಉಂಟು, ಮಾತನಾಡುತ್ತಿರುವನು. ಮರುಗೊಳಿಸಿ ಕರೆಯುತ್ತಿರುವುದು ಮತ್ತೊಂದು ನಾಡು,
ಆ ಕಿನ್ನರಿಯರ ಕೈಬ್ರಡಿ ಗೀತೆಯು ನನ್ನನ್ನು ದಕ್ಷ ಲೋಕಕ್ಕೆ ಸೆಳೆಯುತ್ತಿರುವುದು. ಅದು ಗೀತವಲ್ಲ ರಾಜೇಶ್ವರಿ, ನಿನ್ನ ಆತ್ಮವನ್ನು ಸುತ್ತುಗಟ್ಟಿ ಎಳೆಯುತ್ತಿರುವ ಕಾಲ ಪಾಶ. ಯಾವ ಪಾಶವಾದರೇನು? ತಂದೆ ಮನೆ ಎಂದರೆ ಚಿಕ್ಕಂದಿನಿಂದ ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು. ಕುಟಿಲ ತನವಿದು ನಿನಗೆ ಅಟವೇ ತನವಿದು ನಿನಗೆ ಅಟವೇ ಸತಿ ಅಟಗೊಳಿಸುವೆ ನಾಳೆ ಕುಟಿಲತನವಿದು ನಿನಗೆ ಅಟವೇ ಸತಿ ಆಟ ಮಾಡಬೇಡ. ನಿಮ್ಮ ತಂದೆಗೆ ನಮ್ಮಲ್ಲಿನ ವಿರೋಧವು ಅಪರಾಧವಾಗಿರುವುದು. ತಾನು ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾತನನ್ನು ತಿಂದಿದೆ. ವೃತ ವೈರವನ್ನು ಗಳಿಸಿರುವ ನಾ ನಿಮ್ಮ ತಂದೆ ದಕ್ಷ ದೇವ. ಇದು ನನ್ನನ್ನು ಕಳಿಸಬಾರದೆಂದು ಆಡುತ್ತಿರುವ ಬಹಿಡಾರಂಭದ ಮಾತುಗಳು. ನನ್ನ ತಂದೆಗೆ ನಿಮ್ಮ ಮೇಲೆ ಅಪಾರ ಪ್ರೇಮವಿರುವುದು. ರಾಜೇಶ್ವರಿ, ಇದುವರೆಗೂ ನಿನ್ನ ಮನ ನೋಯುವುದೆಂದು ಸುಮ್ಮನಿದ್ದೆ. ಕೇಳು, ನಿನ್ನೆ ನಡೆದ ಸತ್ರಯಾಗ ಸಮಾರಂಭದಲ್ಲಿ ಮನ ಮೊದಲಾಯಿತು ನಿಮ್ಮ ತಂದೆ ದಕ್ಷ ದೇವನಿಗೆ. ಏನು, ಅಲ್ಲಿ ನಿಮಗಾದ ಅಗ್ರ ಪೂಜೆಯನ್ನು ನೋಡಿ ಸಂತೋಷ ಪಡಲಿಲ್ಲವೇ ನನ್ನ ತಂದೆಯಾದ ದಕ್ಷ ದೇವನು? ಏನು ಸಂತೋಷ ಪಟ್ಟನೇ ಆ ನಿನ್ನ ತಂದೆ ದಕ್ಷ ದೇವ? ಬಹಳ ನಿಧಿಯನ್ನು ಬಳಸಿಕೊಂಡಿರುವ ಕೋಳಿಂಗ ಸರ್ಪದಂತೆ ಅವರ ಜಿಜ್ಞಾಸೆಯವರ ಜೀವಾತ್ಮವನ್ನು ಸುತ್ತಿಕೊಂಡು ನಿಷ್ಠೂರದ ನಿರಾರ್ಥಕವಾದ ಮಾತುಗಳಿಂದ ಅಚಂದ್ರಾರ್ಕವಾದ ಮಾತುಗಳನ್ನು ಆಡಿದರೂ ನಿಮ್ಮ ತಂದೆ ದಕ್ಷ ದೇವ. ಸ್ವಾಮಿ, ತಂದೆಯ ಮಾತಿಗೆ ಬೇಸರ ಪಡಬಾರದು ಭೂತೇಶ್ವರ. ಬಯಲಾಡಂಬರದ ಮಾತಿಗೆ ಬೇಸರವೇನು ಭೂತೇಶ್ವರಿ? ಬೆಂದಿ ತನ್ನವರನೂ ಬಯುವ ಸತ್ರು ಯಾವುದ ಪುಣ್ಯ ಪುರುಷನ ಮಧ್ಯದಲ್ಲಿ ಬೆಂದಿಕ್ಕುವ ಸಂಯುಕ್ತಿಗಳು ಅಗ್ನಿ ಜ್ವಾಲೆಯಂತೆ ನನ್ನನ್ನು ಹೊಗಳುತ್ತಿದ್ದ ದೇವಮಂತ್ರಗಳ ಸ್ನಾನಕ್ಕೆ ನಿಮ್ಮ ತಂದೆ ದಕ್ಷ ದೇವನ ಮಾತೆಂಬ ಮಾತುಗಳು ಮರೆಮಾಚಿಸಿದ ಮಂತ್ರಗಳ ಸ್ನಾದವನ್ನು ಸತಿ ಮೃಗುವಲ್ಲದೆ ಮತ್ತಾರು ಅವನನ್ನು ಮಾತನಾಡಿಸಲಿಲ್ಲ. ಆದರೆ ನಿನ್ನಲ್ಲಿನ ಬಾಂಧವ್ಯದ ಪ್ರೇಮವು ನನ್ನನ್ನು ಮೌನವಾಗಿ ಕುಳ್ಳಿರಿಸಿತು ಆ ದಿವ್ಯಶಾಲೆಯಲ್ಲಿ. ಸ್ವಾಮಿ ಪರಮೇಶ್ವರ, ಇಂತಹ ಅನಿವಾರ್ಯವು ಒಂದು ಸಂಸಾರದಲ್ಲಿ ಎಷ್ಟೋ ಬರುವುದು. ಅದನ್ನು ಮಮತೆ ಬಾಂಧವ್ಯದಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸೂತ್ರಧಾರಕನಾದ ನೀನೇ ಹೀಗಂದ ಮೇಲೆ ಇತರರ ಪಾಡೇನು ಶಂಕರ? ಆದಿಶಕ್ತಿ, ಯುದ್ಧ ರಂಗದಲ್ಲಿ ಎಳಿತವಾದ ಶಸ್ತ್ರಾಸ್ತ್ರಗಳಿಂದ ಗಾಯದ ನೋವನ್ನಾದರೂ ಸಹಿಸಬಹುದು. ಆದರೆ ನಿಮ್ಮ ತಂದೆ ದಕ್ಷ ದೇವನ ಮಾತು ಮಾತೆಂಬ ಅಳಿತವಾದ ಅರಗು ನನ್ನೊಡನನ್ನು ತಾಗಿ ಅದರಿಂದ ಉಂಟಾದ ನೋವನ್ನು ಸಹಿಸಲಾರದೆ ನನ್ನುದರಾಗಿಯೂ ದಗ್ಗನೆ. ಇದನ್ನು ತಿಳಿದ ಪಾಷಾಣ ಹೃದಯನಾಗಿ ಕರ್ಮದಾಳು ಬಂದ ವಜ್ರಬಂಧದಿಂದ ಬಂಧಿಸಲ್ಪಟ್ಟ ಕಪಾಲ ಪಾತ್ರಗಳೇ ಸ್ಕೃತ್ ಎಂಬ ದೇವ ಪಾತ್ರೆ ಪಂಚಭೂತಗಳಿಂದ ನಿರ್ಮಿಸಲ್ಪಟ್ಟ ಓಮಾಗ್ನಿ ಕುಂಡದಲ್ಲಿ
ದಕ್ಷ ಬ್ರಹ್ಮನಂತ ಸಾವಿರಾರು ಕರ್ಮ ಬಂದಿದ್ದರು ಮುಗಿಲೆಂದು ಗೊತ್ತಾಗುವಾಗ ಮಾರಣ ಮಹಾಯಜ್ಞವನ್ನು ಹೂಡುವವರಾರು, ಮಾರಣ ಮಹಾಯಜ್ಞವನ್ನು ಹೂಡುವವರಾರು, ನಾನಲ್ಲವೇ ನಾನಲ್ಲವೇ. ಇದನ್ನು ತಿಳಿದರು ವಿವೇಕರಹಿತನಾದನ ನಿಮ್ಮ ತಂದೆ ದಕ್ಷ ದೇವ. ರಾಜೇಶ್ವರ ಅವಿವೇಕಿಯಾದ ತಂದೆಗೆ ವಿವೇಕವನ್ನು ಹೇಳಲಾದರೂ ನಾನು ದಕ್ಷ ಲೋಕಕ್ಕೆ ಹೋಗಬಾರದೇನು? ಬೇಡ ಸತಿ, ದಕ್ಷ ಬ್ರಹ್ಮನಿಗೆ ನಿನ್ನ ಮಾತು ಹಿಡಿಸುವುದಿಲ್ಲ. ಅಲ್ಲದೆ ನೀನು ಅಲ್ಲಿಗೆ ಹೋದರೆ ಆನಿ ತಪ್ಪದು ತಪ್ಪದು ತಪ್ಪದು. ಸ್ವಾಮಿ, ತಂದೆ ನಿರಾಕರಿಸಿದರೇನು? ತಾಯಿಯಾದ ವೇದವತಿ ಇಲ್ಲವೇನು? ನನ್ನ ಸಹೋದರಿಯರಾದ ರೋಹಿಣಿ, ರೇವತಿ, ಪುಷ್ಪವತಿಯರು ನನ್ನನ್ನು ಆಶ್ರಯಿಸುವುದಿಲ್ಲವೇನು? ಏಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ವಯಸದಿರು ರಾಜೇಶ್ವರಿ. ಮಹಾಯಜ್ಞಗಳು ಫಲವಿಲ್ಲ, ಮಹಾಯಜ್ಞಗಳು ಫಲವಿಲ್ಲ, ನಿನಪಿದ ದಕ್ಷ ಹೋಗದಿರುತ್ತಾಯೇ. ಹೋಗದಿರುತ್ತಾಯೇ ಸತಿ ಎಚ್ಚರ. ನನ್ನ ಜೀವನ ಚಕ್ರದ ಸೂತ್ರಧಾರಕನಾರು ಅವನೇ ಅವನೇ ಅಶರೀರವಾಣಿಯಲ್ಲಿ ನುಡಿಯುತ್ತಿರುವ ತಾಂಡವ ಮೂರ್ತಿ. ನನಗೆ ಹಾನಿ ಬರಬಹುದೆಂದು ಮಾತನಾಡಿ ಕುಳಿತಿರುವ ನೀನು ಮಹಾದೇವನು. ನನಗುಂಟೆ ನನಗುಂಟೆ ಹಾನಿ ದಕ್ಷ ದೇವನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ? ಅನುಜ್ಞೆಯನ್ನು ಕೊಡು ಶಂಕರ, ಅನುಜ್ಞೆಯನ್ನು ಕೊಡು. ಕೈ ಸನ್ನೆಯಿಂದಲೇ ನನ್ನನ್ನು ಹೋಗು ಎಂದು ಹೇಳುತ್ತಿರುವೆಯ? ಕೈ ಸನ್ನೆಯೇ ಕೈಲಾಸಪತಿ. ಇರಲಿ ಇರಲಿ, ಅದೇ ನನಗೆ ಆಶೀರ್ವಾದವೆಂದು ತಿಳಿದು ನಾನು ದಕ್ಷಲೋಕಕ್ಕೆ ಹೋಗುವೆನು. ಕಂದ, ನಂದೀಶ್ವರ. ಆದಿಶಕ್ತಿಗೆ ನಮಸ್ಕರಿಸುವನು. ನಂದೀಶ್ವರ ಅನಾದಿ ಭಕ್ತ ಭೃಂಗಿಯ ಮೊದಲಾದ ಅಷ್ಟಮಹಾಕೋಟಿ ಗಣಾದೀಶ್ವರನನ್ನು ಬರಮಾಡು. ಆಜ್ಞೆ. Thank you.
ಸ್ವಾಮಿ. ನಮಃ ದುರ್ಗಾಯೇ ಸ್ವಾಹಾ. ಕಾಳಿಕಾ ಶಕ್ತಿಯೇ ನಮಃ ಭೂತೇಶ್ವರಿಯೇ ಸ್ವಾಹಾ. ಅಪ್ಪ ಬಾ ಮಗಳೇ ಬಾ. ಈ ನಿನ್ನ ತಂದೆಯ ಮಹತ್ವಾಕಾಂಕ್ಷೆಯ ಮಹಾಯಾಗವನ್ನು ನೋಡಲು ಬಂದಿದೆ. ಅಂದಿನ ದಿವಸ ನೆರದ ಸಭೆಯಲ್ಲಿ ನನಗೆ ಮಾಡಿದ ಅಪಮಾನದ ಪ್ರತಿಕಾರವಾಗಿಯೇ ಆ ನಿನ್ನ ಪತಿಯ ಮರಣವಾಗವೇ ಅಜ್ಜ. ಅಪ್ಪ ಸತಿ ಅಕ್ಷಮಾನ ಬ್ರಹ್ಮನನ್ನು ನಿಂದಿಸಬೇಡ. ಅಕ್ಷದೇವನನ್ನು ನಿಂದಿಸಬೇಡ. ಅಕ್ಷದೇವನು ನನ್ನ ಪಾಲಿನ ದೈವ. ಅಕ್ಷದೇವನು ನಿನ್ನ ಭಾಗದ ಮೃತ್ಯು. ಮೃತ್ಯುಂಜಯನಲ್ಲಿ ವೈರತ್ವ ಬೇಡ. ಅಕ್ಷ ಯಜ್ಞದಲ್ಲಿ ಅಟ ಬೇಡ. ಪತಿ ನಿಂದನೆಯನ್ನು ಮಾಡುವ ದ್ವೇಷಿ. ಪತಿ ನಿಂದನೆಯನ್ನು ಮಾಡಿದ ತ್ರೋಹಿ. ಪರಶಿವನನ್ನೇ ಮರೆತ ಘಾತಕ. ಪರ ತಂದೆಯನ್ನು ಮರೆತ ಘಾತಕಿ. ನೀನು ನನ್ನ ತಂದೆಯೇ ಅಲ್ಲ. ಏನಂದೆ? ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ. ಹಾಗಾದ್ರೆ ನೀನು ನನ್ನ ಮಗಳೇ ಅಲ್ಲ. ಕಿರಣಾಗು, ಭಕ್ತಳಾಗು, ದಕ್ಷ. ನೀ ನಿನ್ನ ಯಜ್ಞ ಶಾಲೆಯನ್ನು ಅಲಂಕರಿಸಿರುವ ಋಷಿಗಳಿಗೆ, ಅಲ್ಲಿ ಕುಳಿತಿರುವ ವಿಷ್ಣು ಮೊದಲಾದ ದೇವತೆಗಳಿಗೆ, ಈ ನಿನ್ನ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳೆದಿರುವ ಯಜ್ಞೇಶ್ವರನಿಗೆ, ನನ್ನ ಪತಿಯಾದ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪನು. ನಿನ್ನ ಪತಿ ಚೈತನ್ಯ ಸ್ವರೂಪ. ನಿಲ್ಲಿಸು. ಇಲ್ಲಿ ಕಾಡುತ್ತಿರುವ ದಕ್ಷನೇ, ಈ ಅಜ್ಜನ ಭೂದೇಶ, ಅಲ್ಲಿ ಕಾಣುತ್ತಿರುವ ಭೃಗುವೇ,
ಜಡ್ಜಾಧಿಕಾರಿ ಮನಿಸಿರುವೆನು ಎಚ್ಚರಿಕೆ. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಹರಿಯುತ್ತಿರುವ ನದಿಗಳು ತನ್ನಿಚ್ಛೆಯಂತೆ ದಡವೆರಡನ್ನು ಕೆಡಿಸಿಕೊಂಡಂತೆ ಮೃಗು ದಕ್ಷರುಗಳೆಂಬ ನದಿಗಳು ಇಹಪರ ಎರಡನ್ನು ಕೆಡಿಸಿಕೊಂಡು ನಾಶವಾಗಬೇಡ. ಯಾವ ಮಹಾವೀರನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಲು ಒಂದು ಮಹಾನಕ್ಷೆಯನ್ನು ನಿರ್ಮಿಸಿ ಅದರಿಂದ ಗಂಗಾ ಜಲ ಉದ್ಭವವಾಗುವವರೆಗೂ ಈ ದಕ್ಷನಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮರುಗಳು ಕೋಟಿ ಕೋಟಿ ಮುಳುಗಿ ನಾಶವಾಗುವವರು. ಗೌರಿ ಪದ್ಮಾಕರದಲ್ಲಿ ವಾಸಿಸುವ ಕಪ್ಪೆಯು ಪದ್ಮ ಗಂಧವನ್ನು ಬಲ್ಲದೆ ಅವನೇನು ಬಲ್ಲ ಅವನೇನು ಬಲ್ಲ ಅನ್ನ ದರಿದ್ರ ಪರತಿವನು ಈ ದಕ್ಷ ಬಾಂಧವ್ಯ. ದಕ್ಷ ದಕ್ಷಾ ದಸೆಗೆಟ್ಟು ಹಂಬಲಿಸಬೇಡ. ದರಿದ್ರರಿಗೆ ಪುಣ್ಯನಿಧಿ ಆನನ್ನ ಪರಶಿವನು ಯಾವ ಪರಮಾತ್ಮನ ಶಿವ ಎಂಬ ಎರಡಕ್ಷರವನ್ನು ಉಚ್ಚರಿಸಿ ರೌರವಾದಿ ಕುಂಭಿ ಪಾತಕವೇ ಮೊದಲಾದ ದಕ್ಷ ದೇವರುಗಳನ್ನು ದಕ್ಷ ಯಾವ ಶಿವನ ಪವಿತ್ರ ನಾಮವಿಂದು ನಿನ್ನ ಪಾಲಿಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂದಿತ್ತು ಸುಖ? ಕಿರಣಾಗು ಹಾ ನಿನ್ನ ಪತಿಯ ಪರಶಿವನ ರಕ್ತದಾರಿಯೇ ಅಚ್ಚಳಕ ಶಿವ ಶಿವ ಅವನ ಮಹತ್ತರವಾದ ಕರುಳುಗಳೇ ಯಜ್ಜಕುಂಡ ಪರಮೇಶ್ವರ ಅವನ ಗಟ್ಟಿಯಾದ ಮೂಳೆಗಳೇ ಈ ಯಜ್ಜದ ಮೆಟ್ಟಿಲುಗಳು ಅವನ ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಾಂಜಲಿಗಳು ಆ ದುರ್ಚಟಿಯ ಕೇಸರಾಶಿಯೇ ತರ್ಪಾಂಗ ಅವನನ್ನು ಸುತ್ತುಗಟ್ಟಿರುವ ನಿನ್ನಷ್ಟು ಮಹಾಕೋಟಿಗಳೇ ಈ ಎಂದಂತೆ ಅವಿರ್ಭಾಗ ಜೈ ಭೈರವಿ ಜೈ ಶಿವಶಂಕರ. ನಿಲ್ಲು ನಿಲ್ಲು, ನನ್ನ ಮನವು ಇಂದು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶಬ್ದವಾಗಿ ಹೋಯಿತು. ಪಾಷಾಣ ಹೃದಯ ಸರ್ಪದಂತೆ ಸರ್ಪದಂತೆ ಪತಿನಿಂದನೆಯನ್ನು ಮಾಡುವ ವಿಘಾತ, ಇದೊಂದು ಬಾರಿ ಆದರೂ ಶಿವನಾಮವನ್ನು ಕೇಳಿ ಎಚ್ಚರನಾಗು, ಇಲ್ಲವಾದರೆ ಹಾಳಾಗಿ ಹೋಗು. ನಾನು ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರೆನು, ನನ್ನ ಅಪರಾಧವನ್ನು ಮನ್ನಿಸು ದೇವ. ಅಪರಾಧವನ್ನು ಮನ್ನಿಸು ದೇವ, ಸಹಿಸಲಾರೆ ನೀ ಅಪಮಾನ ಪ್ರಳಯ ರುದ್ರನೆ ಬಾ ತಾಂಡವೇಶ್ವರನೆ ಬಾ ಶೂಲಪಾನಿಯೇ ಬಾ ಗೋಪಾಲ ಲೋಚನೆ ಬಾ
ದುರ್ಭೇದವನ್ನು ಬೆಳೆಸಿದ ವಿಘಾತ, ಶೃಂಗಾರವಾಗಿ ಕಾಣುವ ಕಾಲಮುಜಂಗನಲ್ಲವೇ ನೀನು ಹಂದೇಶ್ವರ? ಸಣ್ಣ ಸಣ್ಣ ಕಲ್ಲು ಬಂಡೆಗಳಲ್ಲಿ ವಾಸ ಮಾಡುವ ನಿನಗೆ ಶುಭವೇಕದ ವಿಚಾರ? ನೀನೇನು ದಕ್ಷನಂತೆ ರಾಜನು ಅಥವಾ ಈ ಮೃಗುವಿನಂತೆ ಪೂಜ್ಯನು? ದೂರ್ಚ, ಕಣ್ಣೊಂದು ಹಾಳಾಯಿತು ಅವರಿರುವರ ಕೋಪದಲ್ಲಿ. ನಿನಗಾಗುವುದು ಇನ್ನುಳಿದ ಕಣ್ಣುಗಳಿಗೆ ದೀಕ್ಷೆ. ಸಂದೇಶವನ್ನು ಶೀಘ್ರದಲ್ಲಿ ಅಲ್ಲಿ ನಿನಗಾಗುವುದು ಪ್ರಾಯಶ್ಚಿತ್ತ. ಹಾಲಾಹಲದ ಮಡಿವಿಯಿಂದ ಕೂಡಿದ ಮಹಾಯಜ್ಞಕ್ಕೆ ಓದಳೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿದ ತಂದೆಯ ಮನೆಯೇ ಚಾಯಿತು. ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ದಕ್ಷ ಬ್ರಹ್ಮನು ಮಗಳಲ್ಲಿಯೂ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವಗಳನ್ನು ಎದುರಿಸಬೇಕಾಗುತ್ತದೆ. ತಂದೆಯೇ, ಪ್ರಮಾದವಾಯಿತು, ಪ್ರಮಾದವಾಯಿತು. ಏನು ದಕ್ಷ ಬ್ರಹ್ಮನ ಯಜ್ಞಶಾಲಿ ಪರಿಭವವಾಯಿತೇ ನಮ್ಮ ಶರಣರಿಗೆ? ಹೌದು ಸ್ವಾಮಿ. ತಂದೆಯೇ, ದಕ್ಷ ಬ್ರಹ್ಮನ ಯಜ್ಞಶಾಲಿ ಸತಿಯೂ ಸಹ ಆತ್ಮಜ್ಯೋತಿಯಲ್ಲಿ ಬೆರೆತಳು. ಸಂಶಯ. ದಕ್ಷ ಯಜ್ಞದ ಕಾರ್ಯಕ್ಕೆ ಒಂದು ಬಾರಿ ಕ್ಷಮಿಸಿದರೆ ಮತ್ತೊಂದು ಬಾರಿ ಬಯಲು ತುಂಬಿಸಿದನೇ ದಕ್ಷ.
ಪರಮಾತ್ಮನಿಗೆ ನಮಸ್ಕರಿಸುವನು. ವೀರಭದ್ರ ಕುಮಾರ, ನಿನಗೆ ಮಂಗಳವಾಗಲಿ. ಅಪ್ಪಣೆ ಹೇಳಿದ ದೇವ, ವಜ್ರದಾನುಪದ ಜಗಾಮಿಂದ ಉದ್ಭವಿಸಿದ ಧೀರ, ಕಬ್ಬಿಣ ನಡೆಸದಂತೆ ಉಕ್ಕುತ್ತಿರುವ ನಿನ್ನ ಕಠೋರವಾದ ವೀರತ್ವವು ಸಾರ್ಥಕವಾಗುವ ಕಾಲವು ನೀನು ಹುಟ್ಟಿದಾಗಲೇ ಸಮೀಪಿಸಿತು. ನನ್ನಿಂದಾಗಬೇಕಾದ ಮಹತ್ತರ ಕಾರ್ಯವಾಗುವುದು ಪರಮಾತ್ಮ. ಭಯಂಕರವಾದ ಕಾರ್ಯ ಉಂಟು ವೀರಭದ್ರ. ಬಾಲಂದುಜರ, ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಯಾವ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಲು ಪರಮೇಶ್ವರ ಜಟಾಜೂಟದಲ್ಲಿ ಉತ್ಪತ್ತಿಯಾಗಿ ಈ ದಿವ್ಯ ಕನಕಾದ್ರಿ ಶಿರಾಗ್ರಹದಲ್ಲಿ ನಿಂತಿರಲು, ಭಯದಲ್ಲಿಂದ ಬಂತು ಈ ಬ್ರಹ್ಮಾಂಡದಲ್ಲಿ ವೀರಭದ್ರನಿಗೆ. ಶಾಂತಯಾಗು ವೀರೇಶ, ಕಗ್ಗಲಿನಂತೆ ಕಠಿಣವಾದ ನಿನ್ನ ವಕ್ಷ ಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರಗಳ ಮಧ್ಯದಲ್ಲಿ ಮೊರೆದು ಹೇಳುವ ಜ್ವಾಲಾಮುಖಿಯಂತೆ ರಭಸದಿಂದ ಹರಿದಾಡುವ ನಿನ್ನ ಉಚ್ಛ್ವಾಸವನ್ನು ನಿಲ್ಲಿಸು. ಕಾರ್ಮಿಗಿನ ಮಧ್ಯದಲ್ಲಿ ಉದ್ಭವಿಸಿ ಕವ ಕವಿಸಿ ಸೂರ್ಯನ ಪ್ರಕಾಶದಂತೆ ಪ್ರಜ್ವಲಿಸುತ್ತಿರುವ ನಿನ್ನ ಅರುಣ ಚವಿಯ ಕಂಗಣ ಕಾಂತಿಯನ್ನು ನಿಲ್ಲಿಸು. ಅಭಯವನ್ನು ನೀಡು ಪರೇಶ. ಭದ್ರಕೋಟೆಗಳು ಈ ವೀರಭದ್ರನ ನೋಟದಿಂದ ಮಹೇಂದ್ರನು ಐರಾವತದಲ್ಲಿ ದಸಗೆಟ್ಟಿ ಸಂಚರಿಸಲಿ. ಸಿರನಾಗು ವೀರಭದ್ರ, ಕುಂಭಾರನ ಕೋಲಾಹಲಿನ ಶೋಭಿತವಾದ ಅನೇಕ ಕುಂಭಗಳನ್ನು ಆವಿಗೆಯಲ್ಲಿ ಸುಟ್ಟು ಕೋಪದಿಂದ ಅವುಗಳನ್ನು ಬಡಿದಂತೆ ಬ್ರಹ್ಮಾಂಡಗಳು ಹಾಳಾಗು. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ. ದೂರ್ಜಗಿ, ಯಾರಿಂದ ಬಂದಿತ ದುರ್ಭೇದ ಶಿವಭಕ್ತಿಗೆ? ಶಿವಶರಣರ ಭಕ್ತಿಯನ್ನು ಹಿಂದಕ್ಕೆ ಹಾಕಿ ಮರಣ ಮೃದಂಗವನ್ನೇ ಮುಂದಕ್ಕೆ ಬಯಸುತ್ತಿರುವ ಮತೋನ್ಮತ್ತನಾರು. ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಅವನ ಹೆಸರನ್ನು ಉಚ್ಚರಿಸಬಾರದು. ಅವನನ್ನು ನೆನೆದುಕೊಂಡರೆ ಅವನ ರುಂಡವನ್ನು ಕತ್ತರಿಸಿ ಆ ಮಲಿನವಾದ ಢಾಕಿ ನಿನಗೆ ಸಿಗಬೇಕಾಗುತ್ತದೆ. ವೈರಿಣಿಯೇ ಮೊದಲಾದ ಭಯಂಕರ ರೂಪದಲ್ಲಿ ದಹಿಸಿ ಆ ಎಮ್ಮಾರಿಯಾದ ಮಧಾಂಧನನ್ನು ದಕ್ಷಪತಿ ಎಂದು ಕರೆಯುವರು. ಏನು ಆ ದಕ್ಷನು ಅಂತ ಬಲಶಾಲಿಯೇ? ದಕ್ಷನನ್ನು ಅತಿಗೆಯಬೇಡ ವೀರೇಶ. ಅವನೊಬ್ಬ ಅಪ್ರತಿಮ ಪರಾಕ್ರಮಶಾಲಿ ಬಲ್ಲಿಗನಾದ ಭೃಗುಮುನಿಯನ್ನು ಕೂಡಿ ಮಾರಣ ಮಹಾಯಜ್ಞವನ್ನು ಉಡಲು ಅನಿವಾರುತ್ತಿರುವನು. ಆ ದಕ್ಷ ಯಜ್ಞ ವಿನಾಶಕ್ಕೆ ಎನಗೆ ಹನುಮಜ್ಞನು ಕೊಡು ಮಹಾದೇವ. ವಿಜಯೀ ಭವ. ಜೈ ಶಿವಶಂಕರ. ಜೈ ಶಿವಶಂಕರ. ರಣರಂಗದೋ ದಕ್ಷನ ಶಿರವ. ಜಟಾಜೂಟದಿಂದ ಕೆಳಗಿಳಿದು ಇವು ಈ ಸುವರ್ಣಾದ್ರಿಯ ತಪ್ಪಲನ್ನು ಕಳೆದು ಬಂದಂತಾಯಿತು. ಅಲ್ಲಿ ಕಾಣುವುದೇ ದೂರ್ಜಟೆಯ ನೇತ್ರಜ್ಞ ಮಧ್ಯದಲ್ಲಿ ಪ್ರಜ್ವಲಿಸುವ ಕಾಳಾಗ್ನಿಯ ಕಿಡಿಯಂತೆ ನಿಲಯ ರುದ್ರನ ಭಯಂಕರವಾದ ಪಾದಾಘಾತಕ್ಕೆ ಸಿಕ್ಕಿ ಭೋ ಎಂದು ಭೋರ್ಘರವ ಕರ್ಮದ ಆತ್ಮರಾಶಿಗಳಂತೆ
ರವರವ ಕುಂಬಿ ಪೋತಾಕಿ ನರಕಗಳಲ್ಲಿ ಯಮಧರ್ಮನು ಪಾಪಾತ್ಮರನ್ನು ಬಂಧಿಸಲು ಪ್ರತಿಷ್ಠೆ ಮಾಡಿದ ಜ್ವಾಲಾಗ್ನಿಯಂತೆ ಕಬ ಕವಿಸುತ್ತಿರುವುದ ದಕ್ಷ ಲೋಕದಲ್ಲಿ ಯಜ್ಞಶಾಲೆ. ಆ ಭಯಂಕರವಾದ ದಕ್ಷಶಾಲೆಯನ್ನು ಒಕ್ಕು ಶಿವಾನುದುರ್ಗದಿಂದ ಪ್ರತಿಭಟಿಸಿರುವನು. ಜೈ ಮಹಾದೇವ. ಸ್ತಬ್ಧ ನಾವು ಎಲೈ ವಿಕೃತ ಬೇಸಿಯೇ, ನಿನ್ನನ್ನು ನೋಡಿ ಬೇಸುಳಿ ಎಂದು ಕಾಣುತ್ತಿರುವೆ. ನೀನು ಆರು ಕುಮಾರ? ಆ ಸುವಿವೇಕದ ವಿಚಾರ ನಿನಗೇಕೆ ಬೇಕು? ಸಾಕು ಬಾಯನ್ನು ಮುಚ್ಚು. ಅದಾವ ನಿಷ್ಠೂರದ ಮಾತುನ್ನದು. ನಿಷ್ಠೂರವೇನು ದಕ್ಷ ಬ್ರಹ್ಮ, ತಾಯಿಯೇ ಗೌರಿ, ತಂದೆಯೇ ಶಿವನು, ಇವರ ನಿಂದಾಸ್ಪದವಾದ ಯಜ್ಞಕ್ಕೆ ಯಜ್ಞನಾಶಕ್ಕೆ ಸಂದೇಹವೇನು? ತಾಯಿಯೂ ಸತ್ತಳು, ತಂದೆಯೂ ಸಮಾಧಿಯ ಮೇಲೆ ನಿಂತಿರುವನು. ನಾಶವಿಲ್ಲದ ಶಿವಶಕ್ತಿಯರಲ್ಲಿ ವಿನಾಶವನ್ನು ಕಲ್ಪಿಸುತ್ತಿರುವ ಅಜ್ಞಾನಿ. ದಕ್ಷ, ಮರವನ್ನು ಕಡಿದರೆ ರೆಂಬೆ ಮೇಲೆ ಬೀಳುವುದೆಂದು ತಿಳಿಯದೆ ಮರದಡಿಯಲ್ಲಿ ನಿಂತು ಅವ್ಯಯಕ್ಕೆ ಆಗಬೇಡ. ಸಂದೇಶ್ವರ, ಸಜ್ಜೆಯನ್ನು ಎದ್ದ ಭಾಗಕ್ಕೆ ಅವಿರ್ಭಾಗವನ್ನಾಗಿ ಮಾಡಿ ಓಡಿದ ಹೇಳಿ. ನಿನಗಿಲ್ಲ ಈ ಯಜ್ಞದಲ್ಲಿ ಸ್ಥಾನ. ಹೊರಡು. ಸಾಕು, ಬಾಯಿ ಮುಚ್ಚು. ನೀನು ಗರ್ವದಿಂದ ಮೆರೆಯುತ್ತಿರುವ ಪ್ರಾಯಶ್ಚಿತ್ತವು ಮುಂದೆ ಗೊತ್ತಾಗುವುದು. ಹಿಂದಿನಿಂದ ನನಗೆ ಪ್ರಾಯಶ್ಚಿತ್ತವು, ಹೀಗಾಗಿ ನನ್ನ ಮಂತ್ರವಾಸದಿಂದ ನಿನ್ನನ್ನು ಯಜ್ಞಕ್ಕೆ ಅವಿರ್ಭಾಗವನ್ನಾಗಿ ಮಾಡಿದರು. ನಿನ್ನ ಭಾಗದ ಮೃತ್ಯುವಾದ ಈ ದುರದೇರೊಡನೆ ಜಟ್ಟತನವೆ? ದ್ರೋಹಿ, ಮೃತ್ಯುಂಜಯನ ಭಕ್ತನೊಡನೆ ಅಮಂಗಲದ ಮಾತನಾಡುವೆಯ? ನೀನು ಮಾತನಾಡಲು ಸಹಾಯಕವಾಗುವ ನಿನ್ನ ದಂತಗಳಿಗೆ ಇದೋ ಅದ್ಭುತವಾದ ಆಯುಧಗಳಿಗೆ ಬಲಿಯಾದರೆ ಈ ದಕ್ಷ. ಈ ದಕ್ಷನ ಶಿರಸ್ಸಲ್ಲಿ ಆತನ ಶಿರಸ್ಸನ್ನು ಕತ್ತರಿಸಿ ಯಜ್ಞ ಕುಂಡದಲ್ಲಿ ಬಿಸಾಡಿದನು. ಏನು ಯಜ್ಞ ತುಂಡದಲ್ಲಿ ಬಿಸಾಕಿದೆಯಾ? ಹೋಗು, ಯಜ್ಞದ ಕಾರ್ಯಕ್ಕೆ ತಂದಿರುವ ಆ ಮೇಷದ ಶಿರವನ್ನು ಕತ್ತರಿಸಿ ತೆಗೆದುಕೊಂಡು ಬಾ. ಅನುಜ್ಞಾ ವೀರಭದ್ರ, ಅದನ್ನು ಆತನ ತಲೆಗೆ ಹಾಕಿ ಅದನ್ನು. ಹೇ ಪರಮೇಶ್ವರ, ನನ್ನ ಜಾಮಾತನೆಂದು ತಿಳಿದು ನಿನ್ನನ್ನು ಯಾರಿದನು? ನೀನು ಜಗವನ್ನು ಪರವ ಪರಮಾತ್ಮನೆಂದು ತಿಳಿಯದೆ ಹೋದೆ. ನನ್ನ ಅಪರಾಧವನ್ನು ಕ್ಷಮಿಸು ದೇವ, ಕ್ಷಮಿಸು. ದಕ್ಷ ಬ್ರಹ್ಮ, ಇದೋ ನಿನ್ನ ಅಪರಾಧವನ್ನು ಕ್ಷಮಿಸಿರುವನು. ಇದೋ ನಿನಗೆ ಒಳಿತಾಗಲಿ, ಅಭಯವನ್ನು ಉಂಟು ಮಾಡಿರುವೆನು. ಹೇ ಜಗದೀಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಪರಮೇಶ್ವರ ಎಂದು ಅಹಂಕಾರದಿಂದ ಮಾತನಾಡಿದ ನನ್ನ ಅಪರಾಧವನ್ನು ಮನ್ನಿಸಿ ನನ್ನನ್ನು ಕಾಪಾಡು ಪರಮಾತ್ಮ. ಭೃಗುಮುನಿಯೇ, ಇದೋ ನಿನ್ನ ಅಪರಾಧವನ್ನು ಮನ್ನಿಸಿರುವೆನು. ಭವ ವೇದ ಸಾರ ಸದಾ ನಿರ್ವಿಕಾರ, ಭವ ವೇದ ಸಾರ ಸದಾ ನಿರ್ವಿಕಾರ, ನಮೋ ಲೋಕಪಾಲ ನಮೋ ನಾಗಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ, ನಮೋ ಭೂತನಾಥ ನಮೋ ದೇವದೇವ ನಮೋ ಭಗವಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ.
ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯ ಸಂಗುದಾತ ಕಾಶಿ ವಿಶ್ವನಾಥ ದಯ ಸಂಗುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ದೂತನಾಥ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸಾಂಬ ಜೈ ಹರಣ ಪಾರ್ವತೀ ಪದಯೇ ಮಹಾಪ್ರಭೋ ಶ್ರೀ ಶನೇಶ್ವರ ಸ್ವಾಮಿಯ ಪಾದಕ್ಕೆ ಶ್ರೀ ಬಂಗಿ ಮುನೇಶ್ವರ ಸ್ವಾಮಿಕಿ ಶ್ರೀ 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 ಬಂಗಿ ಮುನೇಶ್ವರ ಸ್ವಾಮಿಕಿ ಭಕ್ತ ಮಂಡಳಿಕಿ ಶ್ರೀರಾಮ್ ಕಿ ಹನುಮಾನ್ ಕಿ ಶ್ರೀಕೃಷ್ಣ ಪರಮಾತ್ಮ ಕಿ ಶಾರದಾಂಬೆ ಕಿ